ವಿಘ್ನರಾಜ ನಮೋ ನಮೋ ವಿಘ್ನರಾಜ ವಿಘ್ನರಾಜ ನಮೋ ನಮೋ ವಿಘ್ನರಾಜ ವಿಘ್ನರಾಜ ನಮೋ ನಮೋ ವಿಘ್ನರಾಜ ಓಂ ನಮೋ ನಮೋ ವಿಘ್ನರಾಜ ನಮೋ ನಮೋ ವಿಘ್ನರಾಜ ಓಂ ನಮೋ ನಮೋ ವಿಘ್ನರಾಜ ಸುರಮುನಿ ವಂದಿಪ ದೇವ ವರಭಕ್ತ ಜನ ವರಭಾವ ಶಿವ ಶಂಭು ಪುತ್ರನೇ ಕಾವ ಸುರಮುನಿ ವಂದಿಪ ದೇವ ವರಭಕ್ತ ಜನ ವರಭಾವ ಶಿವ ಶಂಭು ಪುತ್ರನೇ ಕಾವ ಆದಿ ಪೂಜಿತ ಅಮರ ವಂದಿತ ಆದಿ ಪೂಜಿತ ಅಮರ ವಂದಿತ ನಮೋ ನಮೋ ವಿಘ್ನರಾಜ ಓಂ ನಮೋ ನಮೋ ವಿಘ್ನರಾಜ ಓಂ ನಮೋ ನಮೋ ವಿಘ್ನರಾಜ ಓಂ ನಮೋ ನಮೋ ವಿಘ್ನರಾಜ ಓಂ ನಮೋ ನಮೋ ವಿಘ್ನರಾಜ ಶ್ರೀರಾಮಾಂಜನೇಯ ಸ್ವಾಮಿ ಕೃಪಾಪೋಷಿ ನಾಟಮಂಡಲಿ की जय श्री विघ्नेश्वर स्वामी की जय श्री मारुपताई की जय श्री शनि महाराज की जय भक्त मंडली की जय ನಿಮ್ಮಿಬ್ಬರಿಗೂ ಶುಭವಾಗಲಿ. ಉತ್ತರ ಸ್ವಾಮಿ, ಉದಯಿಸಿದ ಚಂದ್ರನಂತೆ ನೀನು ನನ್ನ ಬಾಳಿನಲ್ಲಿ ಬಂದು ಹೊಸ ಚೈತನ್ಯವನ್ನೇ ತಂದೆ. ಈ ಮದುವೆಯ ಸಂಭ್ರಮದಲ್ಲಿ ಆನಂದದಿಂದ ಮೈ ಮರೆಯೋಣವೇ? ಹಾಗೆ ಆಗಲಿ ಪ್ರಿಯತಮ. ರಾಣಿ ಸಂಗೀತದ ವಾಣಿ ಉತ್ತರ ಓ ರಾಣಿ ಸ್ವರ ಸಂಗೀತದ ವಾಣಿ. ಓ ರಾಣಿ ಸ್ವರ ಸಂಗೀತದ ವಾಣಿ. ಮನ ತಣಿಸೆ ಚಿನ್ಮಯ ಗುಣವೇಣಿ. ಮನ ತಣಿಸೆ ಚಿನ್ಮಯ ಗುಣವೇಣಿ. ಓ ರಾಣಿ
ಬಾಳಿನ ಭಾಗ್ಯದ ನಿಧಿ ಒಲಿದು ಬಂದ ಶುಭ ಯೋಗದ ಸಿರಿಯೇ ಬಾ ನನ್ನ ಬಾಳಿನ ಭಾಗ್ಯದ ನಿಧಿ ಒಲಿದು ಬಂದ ಶುಭ ಯೋಗದ ಸಿರಿಯೇ ನಯನ ಕಂಗೊಳಿಸುವ ನವಿಲ ಹುಡರಿಯೇ ನಯನ ಕಂಗೊಳಿಸುವ ನವಿಲ ಹುಡರಿಯೇ ಕುಣಿಯುತ್ತ ಬಾ ರಾಗದಿ ನಲಿಯುತ್ತ ಬಾ ರಾಗ ಸ್ವರ ಗೀತೆ ಹಾಡಿ ಮೈ ಮರೆಯುವ ಬಾ ಕುಣಿಯುತ್ತ ನಲಿಯುತ್ತ ಜಗವ ಮರೆತು ನಾವು ಹಾಡುವ ಬಾ ಓ ರಾಣಿ ವರಸಂಗೀತದ ವಾಣಿ ಓ ರಾಣಿ ವರಸಂಗೀತದ ವಾಣಿ ಮನ ತಣಿಸೆ ಚಿನ್ಮಯ ಗುಣವೇಣಿ ಮನ ತಣಿಸೆ ಚಿನ್ಮಯ ಗುಣವೇಣಿ ಓ ರಾಣಿ ಬಾರಿನ ಬಾಳಿನ ಭಾಗ್ಯದ ಒಲಿದು ಬಂದ ಶುಭ ಯೋಗದ ಸಿರಿಯೇ ಬಾರಿನ ಬಾಳಿನ ಭಾಗ್ಯದ ಒಲಿದು ಬಂದ ಶುಭ ಯೋಗದ ನಯನ ಕಂಗೊಳಿಸುವ ನವಿಲ ನವಿನ ಕಂಗೊಳಿಸುವ ನವಿಲ ನವಿನ ಕುಣಿಯುವೆನು ರಾಗದಿ ನಲಿಯುವೆನು ರಾಗದಿ ಸ್ವರ ಗೀತೆ ಹಾಡಿ ಮೈ ಮರೆಸುವೆನು ಕುಣಿತ ನಲಿತ ಜಗವನಗಿನ ಹಾಡುವ ಬಾ ಓ ರಾಗ ಕವಿಯ ಅಮೃತ ನುಡಿ ಸಹಜ ಆಗಿ ಹೃದಯದ ಸ್ವರ್ಣ ಧ್ವಜ ಓ ರಾಜ ಉತ್ತರ ಸ್ವಾಮಿ ನಿಶಾ ಸಮಯದ ನಕ್ಷತ್ರಂತೆ ಉಳಿಯುವ ಈ ನಿನ್ನ ಕಣ್ಗಳಲ್ಲಿ ಅಭವ ರಾತ್ರಿಯ ಚಂದ್ರಮನು ಮಮಕರಿಸುತ್ತಿರುವನು ಅಲ್ಲವೇ ಹೌದು ಸ್ವಾಮಿ ಮಮ ಕರೆಸುತ್ತಿರುವುದು ಸುಖ ಸವಿ ಪ್ರೇಮ ಬನದ ಕೋಗಿಲೆ ಸುಖ ಸವಿ ಪ್ರೇಮ ಬನದ ಕೋಗಿಲೆ ಮುಖ ನಗುವ ಚಿನ್ನಗುವ ಚಂಚಲೆ ಸತಿ ತೋಳಿಂದ ನಾನಿನ್ನ ಬಳಸಲು ಸುಖ ಸವಿ ಪ್ರೇಮ ಬನದ ಕೋಗಿಲೆ ಮುಖ ನಗುನ ಚಿನ್ನಗುವ ಚಂಚಲೆ ಸತಿ ತೋಳಿಂದ ನಾನಿನ್ನ ಬಳಸಲು ಸುಖ ಸವಿ ಪ್ರೇಮ ಬನದ ಕೋಗಿಲೆ ಚಂಚಲೆ ತೋಳಿಂದ ನಾ ಬಳಸಲು ಸುಖ ಸವಿ ಪ್ರಿಯಾ ನಿನ್ನ ಈ ರೂಪಕ್ಕೆ ಮನವು ತಾ ತುಂಬಿದೆ ಹೊಳೆವ
ಹಬ್ಬ ಸಹಿಸಕ್ಕೆ ಸುಖ ಸವಿ ಪ್ರೇಮ ಬನದ ಕೋಗಿಲೆ ಮುಖ ನಗು ನಾಚಿ ನಗುವ ಚಂಚಲೆ ಸಖಿ ತೋಳಿಂದ ನಾನಿಂದ ಬಳಸಲೆ ಸುಖ ಸವಿ ಪ್ರೇಮ ಬನದ ಕೋಗಿಲೆ ಉತ್ತರ ಉತ್ತರ ಸ್ವಾಮಿ, ನಿನ್ನ ಮಧುರವಾದ ಮಾತುಗಳನ್ನು ಕೇಳಿ ಅಬ್ಬಬ್ಬಾ, ಮನಸ್ಸು ಉಲ್ಲಾಸಭರಿತವಾಗಿದೆ. ಉತ್ತರ ಪ್ರಿಯ, ನಿನ್ನ ಸೌಂದರ್ಯದ ಚೆಲುವನ್ನು ನೋಡಿ ಮನಸ್ಸು ಉಲ್ಲಾಸಭರಿತವಾಗಿದೆ. ಹೌದೇ? ನಿನ್ನನ್ನು ಪ್ರೇಮಾನುರಾಗದಿಂದ ಕೈ ಹಿಡಿದ ನಾನು ಪುಣ್ಯಶಾಲಿಯಲ್ಲವೇ? ಪ್ರಾಣೇಶ್ವರ, ನಿಮ್ಮಂತಹ ವೀರಪತಿಯನ್ನು ಕೈ ಹಿಡಿದ ನಾನು ಸಹ ಭಾಗ್ಯಶಾಲಿ ಅಲ್ಲವೇ? ಉತ್ತರ ಪ್ರಿಯ, ಎಂತಹ ಸೌಂದರ್ಯ ನಡೆಯಂತಹ ಗಾಂಭೀರ್ಯ ನುಡಿಯಂತಹ ಚಾತುರ್ಯ ಎಂತಹ ಸೌಂದರ್ಯ ನಡೆಯಂತಹ ಗಾಂಭೀರ್ಯ ನುಡಿಯಂತಹ ಚಾತುರ್ಯ ಎಂತಹ ಸೌಂದರ್ಯ. ದಪ ಮದ ಗಮ ಗಪ್ಪ ಪರಿನಿಸ ದಪ ಮದ ದಪ ಮದ ದ ಗಮ ಗಪ ಸರಿನಿಸ ದಪ ಮದ ದ ಅನುರಾಗದ ನವರತಿಯಾಗಿ ಪ್ರೀತಿಸಿದೆ ಅತಿ ಮೃದುವಾಗಿ ಅನುರಾಗದ ನವರತಿಯಾಗಿ ಪ್ರೀತಿಸಿದೆ ಅತಿ ಮೃದುವಾಗಿ ಪ್ರಣಯದ ಪ್ರೇಯಸಿ ನೀನಾಗಿ ನನ್ನಿ ಬಾಳಲ್ಲಿ ಬೆಳಕಾದೆ ಪ್ರಣಯದ ಪ್ರೇಯಸಿ ನೀನಾಗಿ ನನ್ನಿ ಬಾಳಲ್ಲಿ ಬೆಳಕಾದೆ ಬೆಳಗಿದೆ ಬಾಳನು ಜೊತೆಯಾಗಿ ಎಂತಹ ಸೌಂದರ್ಯ ನಡೆಯಂತಹ ಗಾಂಭೀರ್ಯ ನುಡಿಯಂತಹ ಚಾತುರ್ಯ ಎಂತಹ ಸೌಂದರ್ಯ. ಚಂದ್ರನ ನಾಚಿಸುವ ನನ್ನ ಮನ ಮಂದಿರದೊಡೆಯ ನಿನ್ನ ಸ್ನೇಹಾನಂದಮಯ. ಚಂದ್ರನ ನಾಚಿಸುವ ನನ್ನ ಮನ ಮಂದಿರದೊಡೆಯ
ಉತ್ತರ ಸ್ವಾಮಿ. ಇಂದ್ರಲೋಕದಲ್ಲಿರುವ ಆಹಾ, ರಂಭ, ಊರ್ವಶಿ, ಮೇನಕೆಯರನ್ನೇ ನಾಚಿಸುವಂತಹ ಈ ನಿನ್ನ ರೂಪ ಲಾವಣ್ಯದ ವದನವನ್ನು ಅಬ್ಬಬ್ಬ, ಅದೆಷ್ಟು ನೋಡಿ ಸವಿದರೂ ಮತ್ತೆ ಮತ್ತೆ ಸವಿಯಬೇಕೆಂಬುದೇ ನನ್ನ ಬಯಕೆ. ಪ್ರಾಣೇಶ್ವರ, ಗಾನ ಕೋಗಿಲೆ ನಿನಗೆ ಏನ ಹೇಳಲೇ. ಉತ್ತರ ಪ್ರಿಯಾ. ಗಾನ ಕೋಗಿಲೆ ನಿನಗೆ ಏನ ಹೇಳಲೇ. ಗಾನ ಕೋಗಿಲೆ ನಿನಗೆ ಏನ ಹೇಳಲೇ. ರಾಗ ಸೌಂದರ್ಯದಲ್ಲಿ ರಾಣಿಯೂ ನೀ. ರಾಗ ಸೌಂದರ್ಯದ ನಿನ್ನ ಆಭರಣವೇ. ಕುಣಿಸಿದೆ ನಲಿಸಿದೆ ಹಾಡಿನಿಂದಲೇ. ಕುಣಿಸಿದೆ ನಲಿಸಿದೆ ಹಾಡಿನಿಂದಲೇ. ಗಾನ ಕೋಗಿಲೆ ನಿನಗೆ ಏನ ಹೇಳಲೇ. ಗೆಜ್ಜೆ ನಿನ್ನ ಕಾಲಿನಲ್ಲಿ ಗಲ್ಗಲ್ಲೆನ್ನು ತಗುಲಿಯುತ್ತಿದೆ. ಕಿರುಗೆಜ್ಜೆ ನಿನ್ನ ಕಾಲಿನಲ್ಲಿ ಗಲ್ಗಲ್ಲೆನ್ನು ತಗುಲಿಯುತ್ತಿದೆ. ಆ ಗೆಜ್ಜೆ ನಾದಕ್ಕೆ ನನ್ನ ಮನದಲ್ಲಿ ಕುಳಿತವು ಮದನ. ಕುಳಿತವು ಮದನ. ಪ್ರೇಮದ ತೊಟ್ಟಿಲಲ್ಲಿ ಹಾಡೋಣ ಉಯ್ಯಾಲೆ. ಗಾನ ಕೋಗಿಲೆ ನಿನಗೆ ಏನ ಹೇಳಲೇ. ಜಾಣ ಕೋಗಿಲೆ ನಿನಗೆ ಏನ ಹೇಳಲೇ.
ಪ್ರೇಮದ ತುಡಿನೋಟ ನನ್ನೇ ಮನಕ್ಕೆ ಮೈಮಾಟ ನಿನ್ನಯ ಪ್ರೇಮದ ತುಡಿನೋಟ ನನ್ನೇ ಮನಕ್ಕೆ ಮೈಮಾಟ ಆ ಪ್ರೇಮ ಸ್ಪರ್ಶಕ್ಕೆ ನನ್ನ ಮನದಲ್ಲಿ ಕುಳಿತವು ಮದನ ಆ ಪ್ರೇಮ ಸ್ಪರ್ಶಕ್ಕೆ ನನ್ನ ಮನದಲ್ಲಿ ಕುಳಿತವು ಮದನ ಪ್ರೇಮದ ತೊಟ್ಟಿನಲ್ಲಿ ಆಡೋಣ ಉಯ್ಯಾಲೆ ಗಾನ ಕೋಗಿಲೆ ನಿನಗೆ ಏನ ಹೇಳಲೇ ಜಾಣ ಕೋಗಿಲೆ ನಿನಗೆ ಏನ ಹೇಳಲೇ ರಾಗ ಸೌಂದರ್ಯದಲ್ಲಿ ರಾಣಿಯೂ ನೀನೇ ಗಾನ ಸಾಮ್ರಾಜ್ಯಕ್ಕೆ ನಿನ್ನ ಆಭರಣವೇ ಕುಣಿಸಿದೆ ನಲಿಸಿದೆ ಹಾಡಿನಿಂದಲೇ ಕುಣಿಸಿದೆ ನಲಿಸಿದೆ ಹಾಡಿನಿಂದಲೇ ಗಾನ ಕೋಗಿಲೆ ನಿನಗೆ ಏನ ಹೇಳಲೇ ಗಾನ ಕೋಗಿಲೆ ನಿನಗೆ ಏನ ಹೇಳಲೇ ಉತ್ತರ ಪ್ರಿಯತಮ ಉತ್ತರ ಪ್ರಿಯತಮ ಪ್ರಿಯತಮೆ ಹೃದಯೇಶ್ವರ ಸುಧೇಶ್ವರಿ ಹೃದಯ ರಾಜನೇ ಪ್ರೇಮ ರಾಜನೇ ನಿನಗೆ ಏನ ನೀಡಲೇ ರಾಗ ಸಾಮ್ರಾಜ್ಯದ ರಾಜನು ನಾದ ಸೌಂದರ್ಯದ ಆಭರಣನು ಕುಣಿಸಿದೆ ತಣಿಸಿದೆ ಹಾಡಿನಿಂದಲೇ ಹೌದಾ? ತಣಿಸಿದೆ ಹಾಡಿನಿಂದಲೇ ಹೃದಯ ರಾಜನೇ ಏನ ನೀಡಲೇ ಪ್ರೇಮ ರಾಜನೇ ನಿನಗೆ ಉತ್ತರ ಸ್ವಾಮಿ ಇಷ್ಟು ಸಮಯವು ನಿನ್ನ ಈ ಮಧುರವಾದ ಮಾತುಗಳನ್ನು ಕೇಳಿ ಆಹಾ ಮಧುರವಾದ ಈ ನಾಟ್ಯವನ್ನು ನೋಡಿ ಮನಸ್ಸು ಉಲ್ಲಾಸಭರಿತವಾಗಿದೆ ಆಹಾ ನಾವಿನ್ನು ಅರಮನೆಗೆ ಹೋಗೋಣವೇ ಹಾಗೆ ಆಗಲಿ ಪ್ರಿಯತಮ ಏನಿದು ಮುರಳಿಯ ಗಾನ ಏನಿದು ಮುರಳಿಯ ಗಾನ ಹೃದಯವ
ಭಾಮಿನಿ ರುಕ್ಮಿಣಿ ಭಾಯನ ಮನದಿನಿ ಮೋಗನ ಮುರಳಿ ಗಾನವಾನಿ ಭಾಮಿನಿ ರುಕ್ಮಿಣಿ ಭಾಯನ ಮನದಿನಿ ಮೋಗನ ಮುರಳಿ ಗಾನವಾನಿ ಮೃದು ಮಧುರಾಧರ ಸುಮಧುರ ಭಾಷಿಣಿ
ಮಧುರ ಭಾಷಿಣಿ ಮಾಧವ ಹೃದಯ ಮಹದಾನಂದ ರೂಪಿಣಿ ಮಾಧವ ಹೃದಯ ಮಹದಾನಂದ ರೂಪಿಣಿ ಮಾಮಿನಿ ರುಕ್ಮಿಣಿ ಪರಾಗ ಸುಮಶರಣ ವೇಗ ಪ್ರಣಯಾನಂದನ ಪಂಚಮ ವೇದ ಪ್ರೇಮ ಪರಾಗ ಸುಮಶರಣ ವೇಗ ಪ್ರಣಯಾನಂದನ ಪಂಚಮ ವೇದ ನವಸಿರಿ ಸುರಚಿರ ನವರಾಗ ನೀಲಾ ನವಸಿರಿ ಸೂರಜಿರ ನವರಾಗ ಲೀಲಾ ನೂತನ ಪ್ರೇಮ ಮೋಹ ಭಾವ ಹೌದು ನೂತನ ಪ್ರೇಮ ಮೋಹ ಭಾವ ಮಾಮಿನಿ ರುಕ್ಮಿಣಿ ಮಾಯನ್ನ ಮನದಿನಿ ಮೋಹನ ಮುರಳಿ ಗಾನವಾಣಿ ಮಾಮಿನಿ ರುಕ್ಮಿಣಿ ದ್ವಾರಕಿಗೆ ಸುಸ್ವಾಗತ. ಪ್ರಿಯ ರುಕ್ಮಿಣಿ, ವಿರಾಟ ನಗರದಲ್ಲಿ ಪಾಂಡವರ ಸಮಾಚಾರವೇನು ಸ್ವಾಮಿ? ರುಕ್ಮಿಣಿ, ಪಾಂಡವರು 12 ವರ್ಷ ವನವಾಸವನ್ನು 1 ವರ್ಷ ಜ್ಞಾತವಾಸವನ್ನು ಮುಗಿಸಿಕೊಂಡು ಹಸ್ತಿನಾವತಿ ಹಿಂದಿರುಗಿದರು. ವಿರಾಟನ ಪುತ್ರಿಯಾದ ಉತ್ತರೊಡನೆ ಅಭಿಮನ್ಯುವಿನ ವಿವಾಹವಾಯಿತು. ತಮಗೆ ನ್ಯಾಯವಾಗಿ ಬರಬೇಕಾದ ಅರ್ಧ ರಾಜ್ಯವನ್ನು ಕೊಡುವಂತೆ ಕೇಳಲು ಯುಧಿಷ್ಠಿರನು ಕುಲೋಪುರಾಯಿತರಾದ ಧೌಮ್ಯರನ್ನು ಕಳಿಸಿದನು. ಆದರೆ ದುರ್ಯೋಧನು ಸಂಧಿಗೆ ಸಮ್ಮತಿಸಲಿಲ್ಲ. ಯುದ್ಧವೇನು ಅನಿವಾರ್ಯವಾಗಿ ಒದಗಿ ಬಂದಂತಿದೆ. ಪ್ರಿಯೆ, ಏನು ಪ್ರಾಣೇಶ್ವರ, ಪುನಃ ಯುದ್ಧವೇ? ಹಾಗಾದರೆ ನಿಮ್ಮ ವಿಶ್ರಾಂತಿ ದಿನಗಳಿನ್ನೂ ಕಳೆದು ಹೋದವು. ಗೋಪಿಕಾಂಗಿನೆಯರ ಕಟಾಕ್ಷ ಚಂದ್ರಕೆಯಿಂದ ತ್ವಯ್ದು ದ್ವಾರಕೆಯ ಕುಸುಮ ಶೈನದಲ್ಲಿ ಮಲಗಿ ಹರೆಮುಚ್ಚಿದ ಕಣ್ಣುಗಳಿಂದ ಅನಂತ ಭೋಗದ ಹಗಲುಗನಸು ಕಾಣುವುದು ನಿಮಗಿನ್ನು ಸಾಧ್ಯವಿಲ್ಲ. ನಾನು ಲೋಕಸೇವೆ ಆರೈಕೆಯನ್ನು ಹೊತ್ತಾಗಲೇ ನನ್ನ ವಿಶ್ರಾಂತಿ ದಿನಗಳು ಕೊನೆಗೊಂಡಿತ್ತು. ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ಪ್ರಿಯತಮೆ. ಹಾಗಾದರೆ ಈ ಪ್ರಶಾಂತವಾದ ಮುಖಭಂಗಿಯಾದರೂ ಏಕೆ? ಯುದ್ಧದ ಸಮಾಚಾರವನ್ನು ಕೇಳಿ ವೀರ ಹೃದಯವು ನರ್ತಿಸುವುದು ಸಹಜ. ಹೇಳು,
ಎಚ್ಚರ ವಹಿಸು. ಕಂಸ ಶಿಶುಪಾಲಾದಿ ದಾನವರನ್ನು ಸಂಹರಿಸಿದ. ನಿನ್ನ ಚಕ್ರದ ರಕ್ತ ತೃಷಿಯು ಪುನಃ ಜಾಗೃತವಾಗಲಿ. ಜಗತ್ತಿನ ಯಾವ ಮೂಲೆಯಲ್ಲಿ ಅದಾವ ದುಷ್ಕರ್ಮಿಗಳು ಜನ್ಮಿಸಿರುವರು ಅದರ ತೀಕ್ಷ್ಣ ದಾರಿಗೆ ಆಹುತಿಯಾಗಲಿ ಸ್ವಾಮಿ. ರುಕ್ಮಿಣಿ, ಯುದ್ಧವೇನು ಅನಿವಾರ್ಯವಾಗಿ ಒದಗಿ ಬಂದಂತಿದೆ ಪ್ರಿಯೆ. ಆದರೆ ಈ ಯುದ್ಧದಲ್ಲಿ ನಿನ್ನ ಪತಿಯು ನಿರಸ್ತರನು. ಆಯುಧಗಳನ್ನು ಧರಿಸಿ ಯಾರ ಪಕ್ಷವಾಗಿಯೂ ಗಾದಾಡುವುದಿಲ್ಲವೆಂದು ವಚನವಿತ್ತಿರುವೆನು. ಸ್ವಾಮಿ, ಹಾಗಾದರೆ ಈ ಶಯನಾಗಾರದ ಹೊಸ್ತಿಲನ್ನು ದಾಟದಿರಲು ಒಂದು ಅನುಕೂಲವಾದ ಕಾರಣವೇ ದೊರೆತಂತಾಯಿತು. ಈ ನಿಮ್ಮ ರಾಜನೀತಿ ಕೌಶಲವನ್ನು ನಾನೀಗ ತಿಳಿದೆನು. ಆದರೆ ಇದು ಪರಿಹಾಸ್ಯವಲ್ಲ ತಾನೆ? ಇದು ಪರಿಹಾಸ್ಯವನ್ನು ರುಕ್ಮಿಣಿ. ಗೋಪಿಕಾಂಗನೆಯಿಂದ ಪರಿವೇಷ್ಟಿತನಾಗಿ ಮಧುರ ವೇಣುಗಾನದಿಂದ ವಿಶ್ವ ಸೃಷ್ಟಿ ನೆಲೆಸಿದ ಲಲಿತ ಕೃಷ್ಣನ ಮಧುರ ರೂಪವನ್ನು ಜನರು ನೋಡಿಯೇ ಇರುವರು. ಕಂಸ ಶಿಶುಪಾಲಾದಿ ದಾನವರನ್ನು ಲೀಲಾ ಮಾತ್ರದಿಂದ ಸೆರೆಬಡಿದ ಅವನ ಪ್ರಚಂಡ ಅಟ್ಟಹಾಸದಿಂದ ಜಗತ್ತಿನ ಹೃದಯವು ಕಂಪಿಸುತ್ತಿರುವುದು. ಆದರೆ ಈ ಸಾರಿ ಯುದ್ಧವು ಪ್ರಾರಂಭವಾದಾಗ ಇವೆರಡರಿಂದ ವಿಭಿನ್ನವಾದ ಬೇರೊಬ್ಬ ಕೃಷ್ಣನನ್ನು ಅವರು ನೋಡುವರು. ನಾನು ನಿರಸ್ತನು. ಆದರೆ ಈ ಕುರುಕ್ಷೇತ್ರ ಯುದ್ಧ ಸೂತ್ರವು ನನ್ನ ಕೈಯಲ್ಲಿ. ಚದುರಂಗದ ದಾಳಗಳಂತೆ ದರ್ಪಾಂಧ ಕ್ಷತ್ರಿಯ ವೀರರನ್ನು ಅಲ್ಲಿಂದಿಲ್ಲಿಗೆ ನಡೆಸುವೆನು. ಶಸ್ತ್ರಾಸ್ತ್ರಗಳ ಸಂಗ್ರಹವೇ ಪೌರುಷದ ಪರಮಾವಧಿ ಎಂದು ಜನರಿಗೆ ತಿಳಿದಿರುವರು. ಆ ಅಜ್ಞಾನವನ್ನು ನಾನು ಹೊರಿಸುವೆನು. ಮಾನವನ ಆತ್ಮಶಕ್ತಿಯು ಶತಕೋಟಿ ಶಸ್ತ್ರಗಳನ್ನು ಪರಾಭವಿಸಿ ವಿಜಯದ ಭದ್ರಪೀಠವನ್ನು ಏರಬಲ್ಲದೆಂಬುದನ್ನು ಜಗತ್ತಿಗೆ ತಿಳಿಸುವೆನು. ಸತ್ಯ ಚಿರಪ್ರಕಾಶದಿಂದ ಜಗತ್ತನ್ನು ಬೆಳಗಿಸುವೆನು. ಈ ಕುರುಕ್ಷೇತ್ರ ರಕ್ತ ಪ್ರಳಯದಲ್ಲಿ ನನ್ನ ಕೈಗಳವರ ಸ್ವಚ್ಛ ಎಂಬುದಂತೆ ನಿರ್ಲಿಪ್ತವಾಗಿ ಬೀಳುವುದನ್ನು ನೀನು ನೋಡುವೆಯಂತೆ. ಪ್ರಾಣೇಶ್ವರ, ದುರಿತವನ್ನು ಪರಿಹರಿಸಲು
ದುರಿತವನ್ನು ಪರಿಹರಿಸಲು ಲೋಕದಿ ಜನಿಸಿದೆ ನಾನಿಯೇ. ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನಾನೆನಿಸಿ. ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನಾನೆನಿಸಿ. ನರೆ ಕಾಯ್ದು ಮರಣ ಜನರ ಈ ಚಿಂತನೆ ಈ ಚಿಂತನೆ ಚಿರನೂತನ ಜಗವನ್ನು ಸಾರ್ಥಕಗೊಳಿಸಲು ಸತ್ಯ ಧರ್ಮಗಳ ಉಳಿಸುವ ಜಗತಿ. ಈ ಚಿಂತನೆ ಈ ಚಿಂತನೆ. ಪ್ರಾಣೇಶ್ವರ, ಇಂತಹ ಅಪೂರ್ವ ಸಾಧನೆ ಉದ್ದೇಶವಾದರೂ ಏನು ಪ್ರಿಯ? ದುಷ್ಟ ಶಿಕ್ಷಣೆ ಶಿಷ್ಟ ರಕ್ಷಣೆ. ಭಾರತ ವರ್ಷದಲ್ಲಿ ಜಗತ್ತಿಗೆ ಆದರ್ಶಭೂತವಾದ ಧರ್ಮರಾಜ್ಯವೊಂದನ್ನು ಸ್ಥಾಪಿಸಬೇಕೆಂಬುದೇ ನನ್ನ ಜೀವನದ ಏಕಮಾತ್ರ ಧ್ಯೇಯ. ಆಹಾ, ನನ್ನ ನಿರಂತರ ಪರಿಶ್ರಮದ ಸವಿಕನಸು. ಯೌವನವು ಕಳೆದು ವಾರ್ಧಕ್ಯದ ಮೊದಲ ಹಂತದಲ್ಲಿ ಕಾಲಿಟ್ಟಿನಾದರೂ ನನ್ನ ಕನಸು ಕನಸಾಗಿಯೇ ಉಳಿದಿರುವುದು. ಹಿಂಸಾಪ್ರಿಯರಾದ ಅಸಂಖ್ಯಾತವಾದ ದಾನವರನ್ನು ಅದಕ್ಕಾಗಿ ಸಂಹರಿಸಿದರು. ಆದರೂ ನನ್ನ ಉದ್ದೇಶವು ಸಫಲವಾಗಲಿಲ್ಲ. ಮಾನವನೇ ಮಾನವ ಜಾತಿಯ ಪರಮಶತ್ರು ಎಂದು ಈಗ ತಿಳಿದೆ. ಮುಂದಿನ ಯುದ್ಧದಲ್ಲಿ ಮಾನವನ ಪ್ರಗತಿಗಾಗಿ ಮಾನವನನ್ನು ಮಾನವನಿಂದಲೇ ನಾಶಪಡಿಸಿದೆ. ನೀನು ನಡೆಪಡಿಸಿ ನಾನು ಕ್ಷಣಕಾಲ ನಿಲ್ಲಿಸುವೆನು. ಪುನಃ ಎಚ್ಚರಗೊಳ್ಳುವುದರೊಳಗಾಗಿ ಭಾರತದ ಯುದ್ಧ ಅಥವಾ ಶಾಂತಿ ಎಂಬ ಪ್ರಶ್ನೆಯು ಈ ಮಂದಿರದಲ್ಲಿಯೇ ನಿರ್ಣಯಿಸಲ್ಪಡಬೇಕಾಗಿ. ಹಾಗೆ ಆಗಲಿ ಸ್ವಾಮಿ, ಬನ್ನಿ.
ಚೆಂದ ಚೆಂದದ ತಾಣ ದೀವಿಗೆ ಹೊಳೆಯು ಸಿಂಧು ಶಯನ ಅರವಿಂದ ಲೋಚನ ಸಿಂಧು ಶಯನ ಅರವಿಂದ ಲೋಚನ ಪವಡಿಸು ಪರಮಾತ್ಮ ನೀನು ಭವರೋಗ ವೈದ್ಯ ಭಕ್ತರ ನಿಧಿಯೇ ಭವರೋಗ ವೈದ್ಯ ಭಕ್ತರ ನಿಧಿಯೇ ಪವಡಿಸು ಪರಮಾತ್ಮೆ ದೇವಾ ಸ್ವಾಮಿಯು ನಿದ್ರಿಸಿದಂತೆ ತೋರುತ್ತಿರು. ನಾನು ಕ್ಷಣಕಾಲ ವಿಶ್ರಾಂತಿಯನ್ನು ಪಡೆಯುವೆನು. ಮಾಧವ ಮಧುಸೂದನ ಆಲಿಸೋ ದೀನನ ಮೊರೆ ಆಲಿಸೋ ಕೃಷ್ಣ ಏ ಮಾಧವ ಮಧುಸೂದನ ಏ ಮಾಧವ ಮಧುಸೂದನ ಈ ದೀನನ ಮೊರೆ ಕೇಳಿಸದೆ ಈ ದೀನನ ಮೊರೆ ಕೇಳಿಸದೆ ಮಾಧವ ನಿನ್ನ ನಾಮಾಮೃತವನು ಮಾಧವ ನಿನ್ನ ನಾಮಾಮೃತವನು ನೆನೆಯುತ್ತ ಉಳಿದಿದೆ ಈ ನನ್ನ ಜೀವ ನೆನೆಯುತ್ತ ಉಳಿದಿದೆ ಈ ನನ್ನ ಜೀವ ಏ ಮಾಧವ ಮಧುಸೂದನ ಈ ದೀನನ ಮೊರೆ ಕೇಳಿಸದೆ ಈ ದೀನನ ಮೊರೆ ಕೇಳಿಸದೆ ರಕ್ಷಕರು ನಮಗಾರು ರಕ್ಷಿಸುವ ಪ್ರಭು ನೀನು ರಕ್ಷಕರು ನಮಗಾರು ರಕ್ಷಿಸುವ ಪ್ರಭು ನೀನು ಸ್ಮೃತಿಯೋಳು ಜಗವೆಲ್ಲ ಆಶ್ಚರ್ಯವಾಗಿಹುದು ಸ್ಮೃತಿಯೋಳು ಜಗವೆಲ್ಲ ಆಶ್ಚರ್ಯವಾಗಿಹುದು ನಿನ್ನ ನಂಬಿನ ಇದು ಬಂದೆ ದೇವ ನಿನ್ನ ನಂಬಿನ ಇದು ಬಂದೆ ದೇವ ಕೈ ಬಿಡದೆ ಕಾಪಾಡುವೋ ನನ್ನ ಹರಿಯೇ
ದೀನರ ಪೊರೆವಾ ದಾನವ ವೈರಿಯೇ ಧ್ಯಾನವ ಮಾಡುವೆ ದಯ ತೋರೋ ಹರಿಯೇ ದೀನರ ಪೊರೆವಾ ದಾನವ ವೈರಿಯೇ ಧ್ಯಾನವ ಮಾಡುವೆ ದಯ ತೋರೋ ಹರಿಯೇ ಎಂದಿಗೆ ಕರುಣಿಸಿ ಕಾಯುವೆ ತಂದೆ ಎಂದಿಗೆ ಕರುಣಿಸಿ ಕಾಯುವೆ ತಂದೆ ನಿನ್ನ ನೋಡಲೆಂದೇ ಓಡೋಡಿ ಬಂದೆ ನಿನ್ನ ನೋಡಲೆಂದೇ ಓಡೋಡಿ ಬಂದೆ ಏ ಮಾಧವ ಮಧುಸೂದನ ಈ ದೀನನ ಮೊರೆ ಕೇಳಿಸದೆ ಈ ದೀನನ ಮೊರೆ ಕೇಳಿಸದೆ 12 ವರ್ಷ ವನವಾಸ 1 ವರ್ಷ ಅಜ್ಞಾತವಾಸವನ್ನು ಮುಗಿಸಿ ಹಸ್ತಿನಾವತಿಗೆ ಹಿಂದಿರುಗಿದರೂ ಸಹ ಪರಮಾತ್ಮನ ಕರುಣೆಯು ಇನ್ನೂ ನಮ್ಮ ಮೇಲೆ ಬಾರಲೇ ಇಲ್ಲವಲ್ಲ. ಆದ್ದರಿಂದ ನಾನೀಗಲೇ ದ್ವಾರಕೆಗೆ ಹೋಗಿ ಪರಮಾತ್ಮನನ್ನು ಕಾಣುವೆನು. ಹನ್ನೆರಡು ವರ್ಷ ವನವಾಸದಿಂದ ಹನ್ನೆರಡು ವರುಷ ವನವಾಸದಿಂದ ಕಡುಕಾಡಿನೊಳು ನಾವು ಬಳಲಿದೆವು. ಕಡುಕಾಡಿನೊಳು ನಾವು ಬಳಲಿದೆವು. ಕೊಡಲಿಲ್ಲ ರಾಜ್ಯವ ಬಿಡಲಿಲ್ಲ ವೈರವ ಕೊಡಲಿಲ್ಲ ರಾಜವ ಬಿಡಲಿಲ್ಲ ವೈರವ ಕಡುಪಾಪಿ ಕೌರವನು ಹಾಗೆ ಸಾಧಿಸುತ್ತಲೇ ಕಡುಪಾಪಿ ಕೌರವನು ಹಾಗೆ ಸಾಧಿಸುತ್ತಲೇ ಏ ಮಾಧವ ಮಧುಸೂದನ ಈ ದೀನನ ಮೊರೆ ಕೇಳಿಸದೆ ಈ ದೀನನ ಮೊರೆ ಕೇಳಿಸದೆ ಕೃಷ್ಣ ಕೃಷ್ಣ ಬರದಿ ನಾನ್ ತೆರಳುವೆ ದ್ವಾರಕಾ ನಗರಕ್ಕೆ ಬರದಿ ನಾನ್ ತೆರಳುವೆ ದ್ವಾರಕಾ ನಗರಕ್ಕೆ ಕುರುಕೊಂಡವರಳು ಸಿದ್ಧತೆಗೊಂಡಿಹ ಯುದ್ಧದ ಸುದ್ದಿಯ ಶೀಘ್ರದೊಳರುವೆ ಕುರುಕೊಂಡವರಳು ಸಿದ್ಧತೆಗೊಂಡಿಹ ಯುದ್ಧದ ಸುದ್ದಿಯ ಶೀಘ್ರದೊಳು ನಂದಗೋಪ ಶ್ರೀಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯಲು ನಂದಗೋಪ ಶ್ರೀಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯಲು ಬರದಿ ನಾನ್ ತೆರಳುವೆ ದ್ವಾರಕಾ ನಗರಕ್ಕೆ ಬರದಿ ನಾನ್ ತೆರಳುವೆ ದ್ವಾರಕಾ ನಗರಕ್ಕೆ ಅದಮ ಭೀಮನ ಒದಿಸಲು ನಾನ್ ವಿಧ ವಿಧ ಪ್ರಯೋಗವೆಸಗಿದರು ಎಲ್ಲ ಕುನ್ನಿ ಅದಮ ಭೀಮನ ಒದಿಸಲು ನಾನ್ ವಿಧ ವಿಧ ಪ್ರಯೋಗವೆಸಗಿದರು ಕಗೆ ಮನವನ್ನು ಎದೆಗೆಡದೆ ಮದಕರಿ ಎನ್ವಯ ಕೊಪ್ಪಿಹನು ಕದಿ ಮನವನ್ನು ಎದೆಗೆಡದೆ ಮದಕರಿ ಎನ್ವಯ ಕೊಪ್ಪಿಹನು ಮಾಧವನ ದನ್ ಬಲದೆ ಮೆರೆಯುವ ಮದೊಂದ ಪಾಂಡವ ನೋರ್ಬಟವು ಮಾಧವನ ಬೆನ್ ಬಲದೆ ಮೆರೆಯುವ ಮದೊಂದ ಪಾಂಡವ ನೋರ್ಬಟವು
ಕದನದಲ್ಲಿ ಮದವ ಮುರಿದು ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳಲು ಕದನದಲ್ಲಿ ಮದವ ಮುರಿದು ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳಲು ಬರದಿ ನಾನ್ ತೆರಳುವೆ ದ್ವಾರಕಾ ನಗರಕ್ಕೆ ಬರದಿ ನಾನ್ ತೆರಳುವೆ ದ್ವಾರಕಾ ನಗರಕ್ಕೆ. ಆ ಹೇಡಿಯಾದ ಅರ್ಜುನನು ನನಗಿಂತಲೂ ಮೊದಲೇ ದ್ವಾರಕೆಗೆ ಹೊರಟಿರುವನಲ್ಲ. ಏಲ ಬಡ ಪಾಂಡು ಶೂನ್ಯಗಳಿರ ಅಷ್ಟೈಶ್ವರ್ಯ ವೀರೋಗ್ರಣಿ ಛಲದಂತ ಮಲ್ಲ ಚಕ್ರವರ್ತಿ ಸಾರ್ವಭೌಮನಾದ ನನ್ನ ಮುಂದೆ ನಿಮ್ಮ ಕೋಟಿ ತಂತ್ರಗಳು ಕ್ಷಣಾರ್ಧದಲ್ಲಿ ನಾಶ. ಮುಂದೆ ಪ್ರಾರಂಭವಾಗಲಿರುವ ಕುರು ಪಾಂಡವರ ಭೀಕರ ಸಂಗ್ರಾಮದಲ್ಲಿ ಕೃಷ್ಣನ ಸಹಾಯವನ್ನು ಕೇಳಲು ನಾನೀಗಲೇ ಅರ್ಜುನನಿಗಿಂತ ಮೊದಲೇ ದ್ವಾರಕೆಗೆ ಹೋಗುವೆನು. ಯಾದವರಾಗನ ಸೈನ್ಯವು ದೊರೆತ ಸುಲಭಕ್ಕೆ ಮಣಿಸುವ ಶತ್ರುಗಳು ಯಾದವರಾಗನ ಸೈನ್ಯವು ದೊರೆತ ಸುಲಭಕ್ಕೆ ಮಣಿಸುವ ಶತ್ರುಗಳು ಹೋಮರಮಣನು ನಮ್ಮ ವಶವಾದ ಹೋಮ ಗೈವೆ ಆ ಭೀಮನ ಹೋಮರಮಣನು ನಮ್ಮ ವಶವಾದ ಹೋಮ ಗೈವೆ ಆ ಭೀಮನಂ ಮಧ್ಯಮ ಪಾಂಡವ ಪಾರ್ಥನ ಓದಿಸಲು ಮಿತ್ರ ಕರ್ಣ ತಕ್ಕೆ ಹಣಪಣವ ಮಧ್ಯಮ ಪಾಂಡವ ಪಾರ್ಥನ ಓದಿಸಲು ಮಿತ್ರ ಕರ್ಣ ತಕ್ಕೆ ಹಣಪಣವ ನರಸಿಂಹಾಸನ ದೊಳು ಕುಳಿತು ನಿರುತ ಓರಿಸದಿ ದರೆಯ ನಾಳ್ವೆ ಕುರುಸಿಂಹಾಸನ ದೊಳು ಕುಳಿತು ನಿರುತವು ಹರಿಸದಿ ದರೆಯ ನಾಳ ಬರದಿ ನಾನ್ ತೆರಳುವೆ ದ್ವಾರಕಾ ನಗರಕ್ಕೆ ಬರದಿ ನಾನ್ ತೆರಳುವೆ ದ್ವಾರಕಾ ನಗರಕ್ಕೆ. ಕುರು ಪಾಂಡವರಳು ಸಿದ್ಧತೆಗೊಂಡಿಹ ಯುದ್ಧದ ಸುದ್ದಿ ಶೀಘ್ರದೊಳರೆ ಕುರು ಪಾಂಡವರಳು ಸಿದ್ಧತೆಗೊಂಡಿಹ ಯುದ್ಧದ ಸುದ್ದಿ ಶೀಘ್ರದಳು ನಂದ ಗೋಪ ಶ್ರೀಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯಲು ನಂದ ಗೋಪ ಶ್ರೀಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯಲು ಬರದಿ ನಾನ್ ತೆರಳುವೆ ದ್ವಾರಕಾ ನಗರಕ್ಕೆ ಬರದಿ ನಾನ್ ತೆರಳುವೆ ದ್ವಾರಕಾ ನಗರಕ್ಕೆ ಬರದಿ ನಾನ್ ತೆರಳುವೆ ಬರದಿ ನಾನ್ ತೆರಳುವೆ. ಶ್ರೀರಮಣ
ಗರುಡ ಗಮನ ಅಥವಾ ಚರಣ ಕಮಲವ ನಿರುತ ಭಜಿಸೆ ನವ ಜೀವನ ಗರುಡ ಗಮನ ಅಥವಾ ಚರಣ ಕಮಲವ ನಿರುತ ಭಜಿಸೆ ನವ ಜೀವನ ಗರುಡ ಗಮನ ತವ ಚರಣ ಕಮಲವ ನಿರುತ ಭಜಿಸೆ ನವ ಜೀವನ ಗರುಡ ಗಮನ ತವ ಚರಣ ಕಮಲವ ನಿರುತ ಭಜಿಸೆ ನವ ಜೀವನ ಪಚಯನ ಶ್ರೀ ರಮಣ ಪಚಯನ. ಶ್ರೀಕೃಷ್ಣ ಪರಮಾತ್ಮನ ದರ್ಶನಕ್ಕಾಗಿ ಯೋಗಿಗಳು ಮನು ಮುನಿಗಳೆಲ್ಲರೂ ಹಗಲು ഇരുಳು ತಪವನ್ನಾಚರಿಸಿದ್ರು ಸಹ ಕೃಷ್ಣ ದೊರೆಯದೇ ಇರುವಾಗ ಪರಮಾತ್ಮನ ಸೇವಾಭಾಗ್ಯವು ನನಗೆ ದೊರಕಿರುವುದು ನನ್ನ ಪೂರ್ವ ಪುಣ್ಯದ ಸುಕೃತ ಫಲವು. ಹೀಗೆ ಅಪೂರ್ವವಾಗಿ ದೊರಕಿರುವ ಅವಕಾಶದಿಂದ ಪರಮಾತ್ಮನ ಸೇವೆಯನ್ನು ಮಾಡುತ್ತಾ ನನ್ನ ಜನ್ಮವನ್ನು ಸಾರ್ಥಕಪಡಿಸಿಕೊಳ್ಳುವೆನು. ಏನಿ ಮಾಧವನ ಭವನದ ಶೃಂಗಾರ ವೈಭವ, ಎತ್ತ ನೋಡಿದರತ್ತ ಕೆತ್ತನೆಯ ಸಾಲುಗಂಬಗಳ ಸೊಬಗು, ಮಣಿ ಮಕುಟ ವಜ್ರ ವೈಡೂರ್ಯಗಳಿಂದ ಶೋಭಿಸುತ್ತಿರುವುದಲ್ಲ ಈ ಮಾಧವನ ರಮನೆ. ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ, ಏನಿ ಭವನದ ವೈಭವ. ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ, ಏನಿ ಭವನದ ವೈಭವ ನೋಡಲಾನಂದವಾಗಿದೆ.
ನಂದವಾಗಿದೆ ನೋಡಲಾನಂದವಾಗಿದೆ ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ ಏನಿ ಭವನದ ವೈಭವ ನವಿಲು ಸಾರಂಗ ಪಕ್ಷಿಗಳು ಎನಿತು ಚಿತ್ರದಿ ನಗುತ್ತಿವೆ ನವಿಲು ಸಾರಂಗ ಪಕ್ಷಿಗಳು ಎನಿತು ಚಿತ್ರದಿ ನಗುತ್ತಿವೆ ಮುತ್ತು ಮಾಣಿಕ್ಯ ರತ್ನಗಳು ಹೇಗೆ ತಳತಳಿಸುತ್ತಿವೆ ಮುತ್ತು ಮಾಣಿಕ್ಯ ರತ್ನಗಳು ಹೇಗೆ ತಳತಳಿಸುತ್ತಿವೆ ದೇವಲೋಕದಿಲೋಕವೇ ಕರಗಿ ದರಗಿಳಿದಂತಿದೆ ದೇವಲೋಕದಿಲೋಕವೇ ಕರಗಿ ದರಗಿಳಿದಂತಿದೆ ಎನಿತು ಈ ಕೃಷ್ಣನ ದರ್ಪದ ಸಿರಿತನ ಎನಿತು ಈ ಕೃಷ್ಣನ ದರ್ಪದ ಸಿರಿತನ ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ ಏನಿ ಭವನದ ವೈಭವ ನೋಡಲಾನಂದವಾಗಿದೆ ಏನಿ ಭವನದ ವೈಭವ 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 ಚಿತ್ರಕಲೆಗಳ ವೈಭವ ಶಿಲಾಬಾಲಕಿಯರು ಏನಿ ಶಿಲಾಬಾಲಕಿಯರ ಭಾವಭಂಗಿಯ ತೋರಿ ಓರೆ ನೋಟವ ಬೀರಿ ಸೂಕ್ತ ಶರೀರವನ್ನೇ ಬಡಿದೆಬ್ಬಿಸುವಂತಹ ವಾರಾಂಗನೆಯ ಕಡೆ ಗಣ್ಣಿನ ಕುಡಿ ನೋಟದ ವೈಖರಿ ಅಬ್ಬ ಈ ಶಿಲಾಬಾಲಕಿಯರನ್ನು ನೋಡಿದ ಕ್ಷಣದಿಂದ ಮೋಡಗಳು ಕರಗಿ ಮಳೆ ಸುರಿಸಿದಂತಿದೆ ನನ್ನ ಅಂತರಾತ್ಮ ಬಳ್ಳಿಯಂತೆ ಬೆಳಕುವ ನಡುವು ಮಿಂಚಿನಂತೆ ಹೊಳೆಯುವ ನಯನಗಳು ಸಂಪಿಗೆ ಹೂವಿನಂತಿರುವ ನಾಸಿಕ ಮಧುಚಂದ್ರನನ್ನೇ ಮೋಹಿಸುವಂತಹ ಮಂದಾಸ ಅಬ್ಬಾ ನಾನೇ ಒಂದು ಸಾರಿ ಬಿಗಿದಬ್ಬಲೇ ಎನ್ನುವ ಭ್ರಮೆ स्वागत स्वागत कुरु नंदन स्वागत स्वागत कुरु नंदन सुस्वागत वैया दुर्योधन सुस्वागत वैया दुर्योधन स्वागत स्वागत कुरु नंदन सा निरी सनी पगरी सरे गपा सनी पगरी सरे गपा सा सा निरी सनी पगरी सरे गपा सनी पगरी सरे गपा नि कट्टी करी सनी पगरी सनी पग सनी पग सनी कुरुवंश कुल तिलक कौरवेश्वरा
ಕುರುವಂಶದಲ್ಲಿ ಕುಲ ತಿಲಕನು ಕೌರವೇಶ್ವರಾಧೀರ್ ನವರತ್ನ ಖಚಿತಂ ಸಿಂಹಾಸನಾಧೀಶ್ವರ. ಕುರುವಂಶದಲ್ಲಿ ಕುಲ ತಿಲಕನು ಕೌರವೇಶ್ವರಾಧೀರ್ ನವರತ್ನ ಖಚಿತಂ ಸಿಂಹಾಸನಾಧೀಶ್ವರ. ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ. ಬಲೆ ಬಲೆ ಸುಯೋಧನ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ. ಬಲೆ ಬಲೆ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ. ಬಲ ಬಲ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ. ರಣರಂಗದಾಧೀರಂ ಪ್ರಚಂಡ ಕೌರ. ರಣರಂಗದಾಧೀರಂ ಪ್ರಚಂಡ ಕೌರವ. ಸ್ವಾಗತ ಸ್ವಾಗತ ಗುರುನಂದನ. ಸುಸ್ವಾಗತವಯ್ಯ ದುರ್ಯೋಧನ. ಸುಸ್ವಾಗತವಯ್ಯ ದುರ್ಯೋಧನ. ಸ್ವಾಗತ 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 ಕುರುನಂದನ. ಕುರುನಂದನ ಸುಯೋಧನ. ಏನಿದು ಆಶ್ಚರ್ಯ! ಎಲ್ಲವೂ ಕನಸಿನಂತೆ ಭಾಸವಾಗುತ್ತಿರುವುದಲ್ಲ. ನನಗಿದೇ ತರ ಭ್ರಾಂತು. ಓಹೋ, ಇದೆಲ್ಲವೂ ಕೃಷ್ಣನ ಮಾಯೆ. ತ್ರಿಮೂರ್ತಿಗಳೇ ನೋಡಿ ಬೆಚ್ಚಿ ಬೆರಗೋಗುವಂತಹ ರಮಣೀಯ ದೇವದಾನವ ಯಕ್ಷ ಕಿನ್ನರ ಕೆಂಪುರಸರಾದಿಯಾಗಿ ಎಲ್ಲಿಯೂ ನೋಡದಂತಹ ಅದ್ಭುತ ಕೃಷ್ಣ. ಈ ನಿನ್ನ ಮಾಯಾಶಯನಗೌರವನ್ನು ನೋಡಿ ಬೆಚ್ಚಿ ಬೆರಗಾಗುವನಲ್ಲ ಈ ಜಲದಂಕಮಲ್ಲ ಕೌರವೇಶ್ವರ. ಸಸಾಗರ ಪುತ್ರೆಯನ್ನೇ ಶಾಸನ ಮಾಡುತ್ತಿರುವ ವಸುಂಧರೆಯ ಕುವರ. ಗಾಂಧಾರಿ ದೇವಿಯ ಗರ್ಭ ಸಂಜಾತ. ಹಸ್ತಿನಾವತಿಯ ರತ್ನ ಸಿಂಹಾಸನೋಧೀಶ್ವರ. ಈ ಕೌರವೇಶ್ವರನ ಭವನಕ್ಕಿಂತಲೂ ಈ ಸಾಮಾನ್ಯ ಗೊಲ್ಲನ ವೈಭವವು ಅದ್ಭುತವೇ, ರಮಣೀಯವೇ, ಶೋಭಾಯಮಾನವೇ. ಇರಲಾರದು ಇರಲಾರದು. ಸತ್ಯಕ್ಕೆ ಕೃಷ್ಣನಲ್ಲೇ ರಾಜ ಶ್ರೀಕೃಷ್ಣ ಪರಮಾತ್ಮರು ನಿದ್ರಿಸುತ್ತಿರುವರು. ಈ ಆಸನದಲ್ಲಿ ಕುಳಿತುಕೊಳ್ಳಿ, ಇನ್ನೇನು ಎಚ್ಚರಗೊಳ್ಳುವ. ಏನು? ಕೃಷ್ಣನು ಇನ್ನೂ ನಿದ್ರಿಸುತ್ತಿರುವನೇ? ಮಧ್ಯಾಹ್ನದ ವೇಳೆಯಲ್ಲೂ ನಿದ್ರಿಸುವುದು ವೀರರ ಲಕ್ಷಣವೇ? ಸ್ವಬಂಧುವೆಂದು ವಿರೋಧಿಗಳ ಕಣ್ಮರೆಸಿ ಸಹಾಯ ಬೇಡಲು ಬಹು ಬೇಗ ರಹಸ್ಯವಾಗಿ ಬಂದರೂ ಸಮಯ ಕಾಯುವಂತಾಯಿತಲ್ಲ. ಸುಪ್ರಸಿದ್ಧ ನಗರವೆಂದು ಚತುರ್ದಶ ಭುವನ ಬ್ರಹ್ಮಾಂಡಗಳಲ್ಲಿ ಅಚಲ ಕೀರ್ತಿಯನ್ನು ಗಳಿಸಿರುವ ದ್ವಾರಕಾ ನಗರದ ಅರಸು ನಂದಗೋಪಾಲನು ಹಗಲು ನಿದ್ದೆಯಲ್ಲಿ ಮಗ್ನರಾಗಿರುವುದಕ್ಕೆ ಏನಾದರೂ ಒಂದು ಕಾರಣವಿರಲೇಬೇಕು. ಅದೇನೇ ಆದರೂ ಸರಿ, ನಾನು ಬಂದ ಕಾರ್ಯವನ್ನು ಸಾಧಿಸಬೇಕಾದರೆ ಕೃಷ್ಣನು ಎಚ್ಚರಗೊಳ್ಳುವ ತನಕ ಇಲ್ಲಿಯೇ ಕಾಯುವೆನು. ಆದರೆ ಒಂದು ಮಾತಿದೆ ಸತ್ಯಕ್ಕೆ, ಹೇಳಿ ಗುರುರಾಜ. ನಮಗೂ ಪಾಂಡವರಿಗೂ ಘೋರವಾದ ಯುದ್ಧವು ಪ್ರಾರಂಭವಾಗುವುದು. ಅದರಲ್ಲಿ ನೀನು
ನಮ್ಮ ಪಕ್ಷವನ್ನು ವಹಿಸಬೇಕು. ಅದಕ್ಕೀಗ ನಾವು ಉತ್ತರ ಕೊಡಲು ಸಾಧ್ಯವಿಲ್ಲ ಮಹಾರಾಜ. ಏಕೆ ಸಾಧ್ಯವಿಲ್ಲ? ಏಕೆಂದರೆ ನಾವು ಶ್ರೀಕೃಷ್ಣ ಪರಮಾತ್ಮನ ಅಧೀನರು. ಶ್ರೀಕೃಷ್ಣ ಪರಮಾತ್ಮರು ಇಲ್ಲಿರುವ ನಾವು ಸಹ ಅಲ್ಲೇ ಇರುವರು. ಸರಿಯಾಗಿ ಹೇಳಿದೆ ಸಾತ್ಯಕಿ. ಹಾಗಾದರೆ ಕೃಷ್ಣನು ನಮ್ಮ ಪಕ್ಷವನ್ನು ವಹಿಸಿದರೆ ಯಾದವ ಸೈನ್ಯವೇ ನಮ್ಮ ಕೈ ಸೇರಿದಂತಾಗುವುದಲ್ಲವೇ? ಆಗಬಹುದು. ಮಾಧವ, ಮುಕುಂದ, ಇವನೆಂತಹ ನಿಶ್ಚಿಂತ ಪುರುಷನಯ್ಯ. ರಾಜ್ಯ ಕೋಶಾದಿಗಳನ್ನೆಲ್ಲ ತನ್ನ ಅಣ್ಣನಾದ ಬಲಭದ್ರ ದೇವನಿಗೊಪ್ಪಿಸಿ ತಾನು ಮಾತ್ರ ಸುಖ ನಿದ್ರೆಯಲ್ಲಿ ತಲ್ಲೀನರಾಗಿರುವನು. ನಿದ್ರಿಸು ಕೃಷ್ಣ, ಚೆನ್ನಾಗಿ ನಿದ್ರಿಸು. ನೀನು ನಿದ್ರೆಯಿಂದ ಎಚ್ಚರಗೊಳ್ಳುವ ತನಕ ಇಲ್ಲಿಯೇ ಕಾಯುವೆನು. ಛೇ, ಅಖಂಡ ಭುಜಬಲ ಪರಾಕ್ರಮಿಯು ಭರತ ಕುಲ ಚಕ್ರೇಶ್ವರನು ಆದ ನಾನು ಈ ಸಾಮಾನ್ಯ ಗೊಲ್ಲನ ಪಾದದಡಿಯಲ್ಲಿ ಅಸಂಭವ, ಅಪಮಾನ, ನನಗೆ ಯೋಗ್ಯವಾದ ಪೀಠ. ಕೃಷ್ಣ ಮಾಧವ ಮುರಾರಿ ದರುಚನವಾನಿ ತೋರಯ ದೇವಾ, ದರುಚನವಾನಿ ತೋರಯ, ದರುಚನವಾನಿ ತೋರಯ ದೇವಾ, ದರುಚನವಾನಿ ತೋರಯ. ಪಾಂಡವರೈವರ ಪ್ರಾಣವು ನೀನು, ಪಾಂಡವರೈವರ ಪ್ರಾಣವು ನೀನು. ಪಾಂಡವರೈವರ ಪ್ರಾಣವು ನೀನು. ಪರಮ ದಯಾಕರ ಕೊಡು ಎನಗಭಯವ, ಪರಮ ದಯಾಕರ ಕೊಡು ಎನಗಭಯವ. ಜೀವವು ನೀನೆಂದು ನಂಬಿದೆವಯ್ಯ, ಜೀವವು ನೀನೆಂದು ನಂಬಿದೆವಯ್ಯ. ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿಯೇ, ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿಯೇ. ದರುಚನವಾನಿ ತೋರಯ ದೇವಾ, ದರುಚನವಾನಿ ತೋರಯ. ಅರಣ್ಯವಾಸವ ಆಜ್ಞಾನುಸಾರದಿ, ಅರಣ್ಯವಾಸವನಾಜ್ಞಾನುಸಾರದಿ ಆನಂದದಿ ನಾವು ಕಳೆದೆವು ದೇವಾ.
ರಕ್ಷಿಸೋ ದೇವ, ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿಯೇ. ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿಯೇ, ದರುಶನವಾನಿ ತೋರೆಯ ದೇವ, ದರುಶನವಾನಿ ತೋರೆಯ. ಕೃಷ್ಣ ಶ್ರೀಹರಿ ಸಾತ್ವಿಕಿ, ನನ್ನ ಪ್ರಾಣಸಖನಲ್ಲಿ ಏಕೆ, ಏನಾಯ್ತು ಸಾತ್ವಿಕಿ? ಓಹ್, ಅಣ್ಣನಾದ ಕೌರವೇಶ್ವರನು ನನಗಿಂತ ಮೊದಲು ದ್ವಾರಕೆಯಲ್ಲಿ. ಇದು ವಿಳಂಬನೆಯಲ್ಲ ಸಾರ್ಥಕಿ, ಪಾಂಡವರ ದುರ್ದೈವ. ಅದಕ್ಕಾಗಿ ನಾವು ಮರುಗುವುದಾದರೂ ಹೇತಕ್ಕೆ? ಕೌರವರು ನಮ್ಮ ಆತ್ಮೀಯರಲ್ಲವೇ? ಒಂದು ವೇಳೆ ವಾಸುದೇವನ ಕೃಪಾದೃಷ್ಟಿಯು ಮೊದಲು ಅವರ ಮೇಲೆ ಬಿದ್ದರು ಅದು ನಮಗೆ ಸಂತೋಷದ ವಿಷಯವೇ. ಯುಧಿಷ್ಠಿರನು, 4 ಸಹೋದರರು ಮತ್ತು ಪಾಂಚಾಲಿಯ ಸಹಿತ ಮತ್ತೆ ವನವಾಸಕ್ಕೆ ತೆರಳುವೆವು. ಅರ್ಜುನ, ನನ್ನನ್ನು ನೋಡಿ ನಿನಗೆ ಇಷ್ಟೊಂದು ಅಸಮಾಧಾನವೇ? ನೀನು ದ್ವಾರಕೆಗೆ ಹೊರಟೆ ಎಂದು ತಿಳಿದ ಬಳಿಕವೇ ನಾನು ಹೊರಟಿದ್ದು. ಆದರೆ ನನ್ನ ಸುದೈವ ಬಲದಿಂದ ಇಲ್ಲಿಗೆ ನಾನೇ ಮೊದಲು ಬಂದೆನು. ದುರ್ಯೋಧನ, ಗುರು ಸನ್ನಿಧಿಗೂ ದೇವಮಂದಿರಕ್ಕೂ ಮೊದಲು ಹೋದರೇನು, ಕೊನೆಗೆ ಹೋದರೇನು, ಅವರವರ ಭಾವಾನುರೂಪವಾದ ಫಲಗಳು ಅವರಿಗೆ ದೊರಕುವುದು. ಫಲಾಫಲಗಳ ವರಪ್ರಸಾದ ಸಂಪೂರ್ಣ ಸದಾವಕಾಶವನ್ನು ಕಲ್ಪಿಸಿದ್ದೇ. ಆದರೆ ಈ ಭರತಖಂಡದ ಸ್ವತಂತ್ರ ಬಲವಂತರಿಗೆ ಮಾತ್ರ. ಇಂತಹ ಸಮಯದಲ್ಲಿ 4 ಕಡೆ ತಿರುಗಾಡಿದರಲ್ಲವೇ ಹಲವು ಮಂದಿ ರಾಜರುಗಳ ಸಹಾಯ ಸಹಕಾರ ನಮಗೆ ದೊರೆಯುವುದು. ನಾನು ದ್ವಾರಕೆಗೆ ಬಂದದ್ದು ಈ ಮಹಿಮಾಮೂರ್ತಿಯ ಪದತಳಗಳಲ್ಲಿ ಕುಳಿತು 4 ಮಾತುಗಳನ್ನು ಕೇಳಿ ಹೋಗಬೇಕೆಂಬ ಇಚ್ಛೆಯಿಂದ. ಸರಿ ಸರಿ, ನೀನು ಯಾವ ಇಚ್ಛೆಯಿಂದ ಬಂದರೂ ಸರಿ, ಈ ಸಾರಿ ಕೃಷ್ಣನು ನನ್ನ ಕೈಗೆ ಸಿಕ್ಕಿಬಿದ್ದಿರುವನು. ಒಂದು ವೇಳೆ ಸಿಕ್ಕಿಬಿದ್ದರೂ ಸಂತೋಷವೇ ಕುರಾಜ. ಕುರು ಪಾಂಡವರ ದಮನಿಗಳಲ್ಲಿ ಒಂದೇ ವಂಶದ ಪವಿತ್ರವಾದ ರಕ್ತವು ಹರಿಯುತ್ತಿದೆ ಎಂಬುದನ್ನು ನಾನು ಮರೆತಿಲ್ಲ ಸುಯೋಧನ. ನೀನೂ ಮರೆಯಬೇಡ. ಹೇ ಜನಾರ್ದನ, ಜಾಗರಿತನಾಗು. ಜಗತ್ತಿನ ಜೀವಕೋಟಿಯನ್ನು ಅಸತ್ಯದಿಂದ ಸತ್ಯದ ಸೀಮೆಯನ್ನು ಸೇರಿಸು. ಮೃತ್ಯುವನ್ನು ಹರಿಸಿ ಅಮೃತತ್ವವನ್ನು ನೀಡು. ಹೇಳು ಚಕ್ರಪಾಣಿ, ಈ 3 ಲೋಕದ ಮಂಗಳವು ನಿನ್ನಲ್ಲೇ ಸೇರಿದೆ. ಶಬರಿಗ ಭಯವನಿತ್ತ ಪ್ರಭುವೆ ಏಳು, ಭಕ್ತ ವಿಭೀಷಣನ ಕಾಯ್ದ ಸ್ವಭಾವವ ತಾಳು. ಏನು ನಿನ್ನಯ ಲೀಲೆ ದೀನ ದಯಾಳು. ಶೀಘ್ರದಿಂ ಜಾಗೃತನಾಗಿ ಎನ್ನ ಮೊರೆ ಕೇಳೋ, ಎನ್ನ ಮೊರೆ ಕೇಳೋ ಪರಮ ಕೃಪಾಳು. ಓ ಸಿಂಧು ಶಯನ ಸುಂದರ ವದನ, ಓ ಸಿಂಧು ಶಯನ ಸುಂದರ ವದನ, ನಿಗಿಸೋ ಲೋಕದ ಭವ ಬಂಧನ, ನಿಗಿಸೋ ಲೋಕದ ಭವ ಬಂಧನ. ಓ ಸಿಂಧು ಶಯನ ಸುಂದರ ವದನ, ನಿಗಿಸೋ ಲೋಕದ ಭವ ಬಂಧನ, ನಿಗಿಸೋ ಲೋಕದ ಭವ ಬಂಧನ. ಹಗೆಗಳ ನಗೆಗೀಡಾಗಿಸದೆ
ಯೋಗ ನಿದ್ರೆಯಂ ಜಾಗೃತನಾಗು ಪರಮಾತ್ಮ. ಹಾಗೆಗಳೀಡಾಗಿಸದೆ ಯೋಗ ನಿದ್ರೆಯಂ ಜಾಗೃತನಾಗು. ಓ ಸಿಂಧು ಶಯನ ಸುಂದರ ವದನ ನೀಗಿಸೋ ಲೋಕದ ಭವ ಬಂಧನ, ನೀಗಿಸೋ ಲೋಕದ ಭವ ಬಂಧನ. ಪರ್ಯಂತವು ನೀನೆ ನಗು ನಗುತ್ತಲೇ ನೀ ಜಗವ ಬೆಳಗಿದೆ ಪರಮಾತ್ಮ. ಯುಗ ಯುಗದ ಪರ್ಯಂತವು ನೀನೆ ನಗು ನಗುತ್ತಲೇ ನೀ ಜಗವ ಬೆಳಗಿದೆ. ಭೃಗು ಮುನಿದರ್ಪದ ಅಕ್ಷಿಯ ಹಳಿಸಿ ಮೋಕ್ಷವ ನೀಡಿದ ತಂದೆ. ಭೃಗು ಮುನಿದರ್ಪದ ಅಕ್ಷಿಯ ಹಳಿಸಿ ಮೋಕ್ಷವ ನೀಡಿದ ತಂದೆ. ಓ ಸಿಂಧು ಶಯನ ಸುಂದರ ವದನ ನೀಗಿಸೋ ಲೋಕದ ಭವ ಬಂಧನ, ನೀಗಿಸೋ ಲೋಕದ ಭವ ಬಂಧನ. ಪರಮಾತ್ಮ ಪಾಂಡವರ ಆರಾಧ್ಯವರೇಣ್ಯ ಬ್ರಹ್ಮಾಂಡದೊಳು ನೀನ ಶರಣ್ಯ. ಪಾಂಡವರ ಆರಾಧ್ಯವರೇಣ್ಯ ಬ್ರಹ್ಮಾಂಡದೊಳು ನೀನ ಶರಣ್ಯ. ಅಂದು ಸಭೆಯೊಳಗೆ ದ್ರೌಪದಿಯು ಅಪಮಾನವ ಸಹಿಸದೆ ಹೊರಯಿಡಲು ಪರಮಾತ್ಮ. ಅಂದು ಸಭೆಯೊಳಗೆ ದ್ರೌಪದಿಯು ಅಪಮಾನವ ಸಹಿಸದೆ ಹೊರಯಿಡಲು ತ್ವರಿತದಿ ಬಂದು ಕಾಯ್ದ ನೀನಂದು ಇಂದು ಮೌನವೇ ಜನಾರ್ದನ ಪರಮಾತ್ಮ. ತ್ವರಿತದಿ ಬಂದು ಕಾಯ್ದೆ ನೀನಂದು ಇಂದು ಮೌನವೇ ಜನಾರ್ದನ. ಓ ಸಿಂಧು ಶಯನ ಸುಂದರ ವದನ, ಓ ಸಿಂಧು ಶಯನ ಸುಂದರ ವದನ ನೀಗಿಸೋ ಲೋಕದ ಭವ ಬಂಧನ, ನೀಗಿಸು ಲೋಕದ ಭವ ಬಂಧನ. ಓ ಸಿಂಧು ಶಯನ ಸುಂದರ ವದನ ಏಳು ಜನಾರ್ದನ. ಲಕ್ಷ್ಮಣ ಯಾರು? ಧನಂಜಯ ಪರಮಾತ್ಮ. ಬಂದು ಎಷ್ಟು ಹೊತ್ತಾಯ್ತು? ನಾನು ಬಂದು ಬಹಳ ವೇಳೆಯಾಗಲಿಲ್ಲ ಪರಮಾತ್ಮ. ಚರಣದಡಿಯಲ್ಲಿ ಏಕೆ ಕುಳಿತೆ? ಆ ಪಾರ್ಶ್ವದಲ್ಲಿ ಪೀಠಗಳಿರಲಿಲ್ಲವೇ? ಪರಮಾತ್ಮ, ನಿಮ್ಮ ಚರಣಸ್ಥಳವೇ ನನಗೆ ಸನ್ನಿಧಾನ, ಅದುವೇ ಮಹಾಪ್ರಸಾದ. ವಾಸುದೇವ. ಯಾರು? ನಾನು ಕೌರವೇಶ್ವರ. ಓ ಬಾವ ಕೌರವೇಶ್ವರ, ತಾವು ಯಾವಾಗ ಬಂದಿರಿ? ಕೃಷ್ಣ, ನಾನು ಬಂದು ಬಹಳ ವೇಳೆಯಾದರೂ ಸಹ ನನ್ನನ್ನು ಗಮನಿಸದ ನೀನು ಈ ನಿನ್ನ ಮಿತ್ರ ಪಾರ್ಥನು ಬಂದೊಡನೆಯೇ ಎಚ್ಚರಗೊಂಡು ಭಾಷಣವನ್ನೇ ಬಿಗಿಲಾರಂಭಿಸಿದೆಯಲ್ಲ. ಬಹಳ ಚೆನ್ನಾಗಿದೆ ಈ ನಿನ್ನ ಕಪಟ ನಾಟಕ. ಇಲ್ಲ ಬಾವ, ನೀವು ಬಂದದ್ದನ್ನು ನಾನು ಗಮನಿಸಲೇ ಇಲ್ಲ. ಅಲ್ಲದೆ ಬಂದವರು ತಾವಾದರೂ ನನ್ನನ್ನು ಎಚ್ಚರಗೊಳಿಸಬಾರದಾಗಿತ್ತೆ. ಕೃಷ್ಣ, ನಿದ್ರೆ ಮಾಡುವವರನ್ನು ಎಚ್ಚರಗೊಳಿಸಬಹುದು,
ನಿದ್ರಾವೇಶದವರನ್ನು ಎಚ್ಚರಗೊಳಿಸಲು ಸಾಧ್ಯವೇ? ಅದಿರಲಿ, ನೀವೀರ್ವರು ಏಕಕಾಲದಲ್ಲಿ ನನ್ನಲ್ಲಿಗೆ ಬರಲು ಕಾರಣವೇನು? ಕೃಷ್ಣ, ಬೋರ್ಗರವ ಕಾಡ್ಗಿಚ್ಚಿನಂತೆ ನಮಗೂ ಪಾಂಡವರಿಗೂ ಘೋರವಾದ ಯುದ್ಧವು ಪ್ರಾರಂಭವಾಗುವುದು. ಅದಕ್ಕಾಗಿ ನಾನು ಕೃಷ್ಣ, ಅದರಲ್ಲಿ ನೀವು ನಮ್ಮ ಪಕ್ಷವನ್ನು ವಹಿಸುವಂತೆ ಕೇಳಿಕೊಳ್ಳಲು ಬಂದಿರುವೆನು. ಅರ್ಜುನ, ಪರಮಾತ್ಮ, ನೀನು ಕೂಡ ಯಾದವರ ಸಹಾಯವನ್ನು ಬೇಡ ಉದ್ದೇಶದಿಂದಲೇ ಬಂದು ತರುತ್ತಿರುವುದು. ಹೌದು ಪರಮಾತ್ಮ. ಈ ಉಭಯ ಸಂಕಟಕ್ಕೆ ನಾನೇನು ಮಾಡಲಿ? ಪರಮಾತ್ಮ, ಅರ್ಜುನ, ನೀವು ನಿದ್ರೆಯಿಂದ ಎಚ್ಚರಗೊಂಡಾಗ ನಿಮ್ಮ ಕೃಪಾದೃಷ್ಟಿಯು ಮೊದಲು ನನ್ನ ಮೇಲೆ ಬಿದ್ದಿದೆಯಾ, ಆದ್ದರಿಂದ ನೀವು ನನಗೆ ಸಹಾಯ ಮಾಡಲೇಬೇಕು ದೇವ. ಕೃಷ್ಣ, ಸುಯೋಧನ, ವಿಶ್ವಕಂಟಕ ದಾನ ಧ್ವಂಸದ ನಂತರ ನಿನ್ನ ಸುದರ್ಶನ ಚಕ್ರದ ಶಕ್ತಿ ಸಾಮರ್ಥ್ಯವನ್ನು ಮತ್ತೆ ಪ್ರದರ್ಶಿಸಲು ಇದೊಂದು ಸದಾವಕಾಶ. ನೀನು ನಮ್ಮಿರುವರಿಗೂ ಸಮಾನವಾದ ಬಂಧು. ಯಾರು ಮೊದಲು ನಿನ್ನ ಬಳಿಗೆ ಬಂದರೋ ಅವರ ಪಕ್ಷವನ್ನು ವಹಿಸುವುದು ವೀರೋಚಿತವಾದ ಧರ್ಮ. ನೀನು ವೀರನು, ನ್ಯಾಯಶೀಲನು, ಮೇಲಾಗಿ ಚತುರನು. ಆದುದರಿಂದ ಮೊದಲವನ್ನ ನನ್ನ ಪಕ್ಷವನ್ನು ವಹಿಸಿದರೆ ಧರ್ಮ ಪಾಲಿಸಿದಂತಾಗುವುದು. ಬಲ್ಲೆಯ ಇಹಲೋಕ ರಾಜರಾಡಿದ ಮರ್ಮ, ಬಾಬಾ ಕೃಷ್ಣ, ಬಲ್ಲೆಯ ಇಹಲೋಕ ರಾಜರಾಡಿದ ಮರ್ಮ, ಗತಿಸಿ ಮರಳಿ ಭುವಿಗೆ ಬಂದರೆ ಸ್ಥಿರವಿಲ್ಲದ ಮಾನವ ಆಸೆಯೇ ನಿರಾಸೆ. ಬಾಬಾ, ಭರತ ಕಂಡ ಪ್ರಳಯದಿಂದ ಲಾಭಯಾರಿಗೋ ಸಂತಾಪ ಪೂರಿತ ಏಟವಾಗಿ ಕಟ ಸಮಗಸ ಕಸ ಅನುಚಿತ. ಭರತ ಕಂಡ ಪ್ರಳಯದಿಂದ ಲಾಭಯಾರಿಗೋ ಲಾಭಯಾ ಭರತ ಭೂಮಿ ಬಯಸಿ ಬಂದು ಬಳಗದ ಗದಿನ
ಸಮರಸ ಅನುಚಿತ ಪರಮ ಕಂಡ ಪ್ರಳಯದಿಂದ ಲಾಭಯ ಕೃಷ್ಣ ನನಗೆ ನೀನು ಮೊದಲೇ ಬಂದೆ ಎಂಬ ವಿಚಾರದಲ್ಲಿ ನನಗೆ ಸ್ವಲ್ಪ ಕೊಡು. ಅಣ್ಣ ತಮ್ಮಂದಿರಾದ ನಿಮ್ಮಲ್ಲಿ ವೈರತ್ವವನ್ನು ತೊರೆದು ಅನ್ಯೋನ್ಯ ಮೈತ್ರಿಯಿಂದ ಬಾಳುವುದು ಮೇಲಲ್ಲವೇ? ಕೃಷ್ಣ, ರಾಜನೀತಿ ಧರ್ಮಶಾಸ್ತ್ರದಲ್ಲಿ ನಿನಗಿಂತಲೂ ಹೆಚ್ಚಿನ ಪರಿಶ್ರಮ ನನಗಿದೆ. ಉಪದೇಶವನ್ನು ಬಿಟ್ಟು ನಮ್ಮಿರುವರ ಕೋರಿಕೆಯನ್ನು ನೆರವೇರಿಸು. ಬಾವಾ, ನೀನು ಮೊದಲೇ ಬಂದೆ ಎಂಬ ವಿಚಾರದಲ್ಲಿ ನನಗೆ ಸ್ವಲ್ಪ ಕೊಡುವ ಸಂದೇಹವಿಲ್ಲ. ಆದರೆ ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ಪಾರ್ಥನನ್ನು ಕಂಡೆ. ಎಲ್ಲ ಕಪಟಿ, ಪಾರ್ಥನಾದರೂ ನಿನಗಿಂತಲೂ ಚಿಕ್ಕವನು ಇರಬಹುದು. ಹಾಗೆಂದು ದುಡುಕುವುದು ಬೇಡ, ನಿಮ್ಮಿಬ್ಬರಿಗೂ ಸಹಾಯ ಮಾಡುವೆನು. ಅಪ್ರತಿಮ ವೀರಭದ್ರರಿಂದ ಕೂಡಿದ ಬಲರಾಮ ಸಹಿತ ಯಾದವ ಕ್ಷೋಹಿಣಿ ಸೈನ್ಯ ಒಂದು ಕಡೆ, ಯುದ್ಧ ವಿಮುಖನು ನಿರಸ್ತ್ರನಾದ ನಾನೊಂದು ಕಡೆ. ಇವೆರಡರಲ್ಲಿ ನಿನಗೆ ಯಾವುದು ಬೇಕು ಪಾರ್ಥ? ಯದುಕುಲ ಚೂಡಾಮಣಿ, ನಾನು ನಿನ್ನನ್ನೇ ಅಪೇಕ್ಷಿಸುವೆ. ಯುದ್ಧ ಮಾಡುವಂತಿಲ್ಲ, ಆಯುಧಗಳನ್ನು ಹಿಡಿಯುವನಂತಿಲ್ಲ. ಇವನೊಬ್ಬನಿಂದಾಗತಕ್ಕಾದ ಪ್ರಯೋಜನವಾದರೂ ಏನು? ಕೃಷ್ಣ, ಬಾವಾ, ಪಾಂಡವರ ರಕ್ಷಣಾ ಭಾರವನ್ನು ನೀನೇ ವಹಿಸಿಕೋ. ಗುರುದೇವ ಬಲರಾಮನ ಸಹಿತ ಯಾದವ ಕ್ಷೋಹಿಣಿ ಸೈನ್ಯವೇ ನನ್ನ ಪಕ್ಷಕ್ಕೆ ಬರಲಿ. ಭಲೇ ಬಾಬಾ, ನಿನ್ನ ಸಾಹಸಕ್ಕೆ ತಕ್ಕದ್ದನ್ನೇ ಅಪೇಕ್ಷಿಸಿರುವೆ. ಎಡೆ ಬಾಬಾ, ಸೈನ್ಯಕ್ಕೆ ಆಜ್ಞೆ ಮಾಡುವೆನು. ಬಲೆ ಬಲೆ ಕಪಟ ನಾಟಕ ಸೂತ್ರಧಾರಿ, ಬಲೆ ಭಕ್ತರನ್ನು ಎಚ್ಚರಗೊಳಿಸುವ ಈ ನಿನ್ನ ಕನ್ಸನ್ನೇ ಕಪಟ ಮೋಸವನ್ನು ನಾನರಿಯದವನೆಂದು ತಿಳಿದೆಯಾ? ಕೃಷ್ಣ, ಬಳಿರೇ ಏನಿದು ಕಣ್ಸನ್ನೆಯ ಕಪಟ ಮೋಸ? ಕೃಷ್ಣ, ಬಾಬಾ, ಬಳಿರೇ ಏನಿದು ಕಣ್ಸನ್ನೆಯ ಕಪಟ ಮೋಸ? ಭರತ ಕಂಡ ಸ್ವತಂತ್ರ ಪ್ರಳಯ ಸಮರ, ಶತ್ರುದಾಹ ಪ್ರಚಂಡ ರಕ್ತ ತೋರಿಸಿ, ನೃತ್ಯು ತಾಂಡವ ಪ್ರಳಯ ನೃತ್ಯ ಸಿಂಹನಾದ, ಧರಣಿ ಸಾಹಸ ಚತುರ ಈ ಕೌರವೇಶ್ವರ, ರಾಜಧರ್ಮ ಕಳಂಕ ಸಹಿಸಲಾರ, ರಣದೋಲ್ ಆಯುಧವಂ ಧರಿಸದಿರೇ, ಆಯುಧವಂ ಧರಿಸದಿರೇ, ಪಾಂಡವರ ಅದೆಂತು ಪಾಲಿಪೆಯೋ. ನೋಡುವೆನು ನಿನ ಪಂಥ ತಂತ್ರ ನಿಪುಣ, ಅವತಾರ ಪುರುಷ ಮುಕುಂದ. ನೀನು ಕಪಟಿ, ಬಹುಪಕ್ಷಪಾತಿ. ಪಾಂಡವರೆಂದರೆ ನಿನಗೆ ಬಲು ಮಮತೆ. ಅದರಲ್ಲಿಯೂ ನಿನ್ನ ಮಿತ್ರನಾದ ಪಾರ್ಥನು ಪ್ರಾಣಸಕ. ಹೀಗಿರುವಲ್ಲಿ ನಾವುಗಳು ನಿಮ್ಮೊಡನೆ ಬೆರೆಯಲು ಸಾಧ್ಯವೇ? ಅದೆಂದಿಗೂ ಸಾಧ್ಯವಿಲ್ಲ. ಆದರೂ ಬಾಧಕವಿಲ್ಲ ಕೃಷ್ಣ. ರಣರಂಗದಲ್ಲಿ ಆಯುಧಗಳನ್ನು ಹಿಡಿದು ಯಾರ ಪಕ್ಷವನ್ನು ವಹಿಸುವುದಿಲ್ಲವೆಂದು
ವಚನವಿತ್ತಿರುವೆ. ವಚನ ಭ್ರಷ್ಟನಾದೆಯೇ ಜೋಕೆ? ಬಾಬಾ, ಆಡಿದ ಮಾತನ್ನು ಮಾಡಿದ ಪ್ರತಿಜ್ಞೆಯನ್ನು ಎಂದಾದರೂ ಮರೆಯುವುದುಂಟೆ ಬಾಬಾ? ಮತ್ತೆ ಸಂಧಿಸೋಣ ಸಮರ ಭೂಮಿಯಲ್ಲಿ. ಆಗ ನಿನ್ನ ಭಕ್ತರ 7 ಅಕ್ಷೋಹಿಣಿ ಸೈನ್ಯದ ಬಲೋಬಲದ ಸಫಲತೆಯನ್ನು ಅಲ್ಲಿ ತೋರುವೆಯಂತೆ ನಾನಿನ್ನ ಬರುತ್ತೇನೆ. ಉದಯವಾದ ನಮ್ಮ ಭಾಗ್ಯದ ಭಾಸ್ಕರ, ಉದಯವಾದ ನಮ್ಮ ಭಾಗ್ಯದ ಭಾಸ್ಕರ, ಹರಡಿದ ಕಾಂತಿಯ ಕರುಣದಿದ್ದರೆಗೆ, ಹರಡಿದ ಕಾಂತಿಯ ಕರುಣದಿದ್ದರೆಗೆ, ಸಾರ್ಥಕವಾಯಿತು ಎನ್ನ ಮನೋರಥ. ಸಾರ್ಥಕವಾಯಿತು ಎನ್ನ ಮನೋರಥ. ಅಭಯವ ನೀಡಿದ ಯದುಪತಿ, ಅಭಯವ ನೀಡಿದ ಪಾಂಡವ ವಿಜಯ ನಂದ ವಿನೋದ, ಪಾಂಡವ ವಿಜಯ ನಂದ ವಿನೋದ, ಹಿಂದೆಮ್ಮ ಪಾಲಿಪ ಬಂಧುವೆಂದೆನಿಸಿದ, ಹಿಂದೆಮ್ಮ ಪಾಲಿಪ ಬಂಧುವೆಂದೆನಿಸಿದ, ಧನ್ಯತೆಯಾದೆವು ಪುಣ್ಯೋದಯದಿ, ಧನ್ಯತೆಯಾದೆವು ಪುಣ್ಯೋದಯದಿ, ರಾಧಾ ರಮಣ ಕೈವಶನಾದ, ರಾಧಾ ರಮಣ ಕೈವಶನಾದ, ಅಭಯವ ನೀಡಿದ ಯದುಪತಿ, ಅಭಯವ ನೀಡಿದ, ಅಭಯವ ನೀಡಿದ ಯದುಪತಿ, ಅಭಯವ ನೀಡಿದ ಯದುಪತಿ. ಅರ್ಜುನ, ಅರ್ಜುನ, ಪರಮಾತ್ಮ, ಎಂತಹ ಕಾರ್ಯವನ್ನು ಮಾಡಿದೆ? ಸ್ವಹಸ್ತದಿಂದ ಪರಾಜಯಕ್ಕೆ ಆಹ್ವಾನವನ್ನು ಕೊಟ್ಟೆಯಲ್ಲ. ಹರಿತವಾದ ಖಡ್ಗವನ್ನು ಬಿಸಿಟ್ಟು ಹೊರೆಯನ್ನಾಶ್ರಯಿಸುವ ಮಂದಮತಿಗಳಂತೆ ಮುಂದೆ ರಣರಂಗದಲ್ಲಿ ದುರಂಧರಾಗಿ ಮೆರೆಯುವ ಬಲರಾಮ ಸಹಿತ ಯಾದವಾಕ್ಷೋಹಿಣಿ ಸೈನ್ಯವನ್ನು ಕೇಳಿಕೊಳ್ಳದೆ ನಿರಾಯುಧನು ನಿರಸ್ತ್ರನಾದ ನನ್ನನ್ನೇಕೆ ಕೇಳಿಕೊಂಡು ಪಾರ್ಥ? ಪರಮಾತ್ಮ, ನಾನು ಜಯವನ್ನು ಬಯಸಿ ಇಲ್ಲಿಗೆ ಬಂದವನಲ್ಲ. ನನಗೆ ಬೇಕಾದದ್ದು ನೀನು, ನಿನ್ನನ್ನು ಹೊಂದಿದೆನು. ಯುದ್ಧದಲ್ಲಿ ನೀನು ನನ್ನ ರಥದ ಸಾರಥಿಯಾಗು. ನಿರ್ಗತಿಗರ ಗತಿಯು ಪಥಭ್ರಷ್ಟರಿಗೆ ಮಾರ್ಗದರ್ಶಕನು ಆದ ನೀನು ನನ್ನ ರಥದ ಮಾರ್ಗವನ್ನು ನೇಮಿಸು. ನನಗೊಂದು ಗತಿಯನ್ನು ತೋರಿಸು ದೇವ. ಈ ನಿನ್ನ ವರದ ಹಸ್ತವು ನನ್ನ ರಥಾಶ್ವದ ರಜ್ಜುಗಳ ಕಡಿವಾಣಗಳನ್ನು ಹಿಡಿಯಲಿ. ಆಗ ನಾನು ನೋಡುವೆನು, ಈ ಶತ್ರುಗಳು ನೋಡುವರು, ಈ ಜಗತ್ತೂ ನೋಡುವುದು. ಸೃಷ್ಟಿಕರ್ತನ ಕೈಯಲ್ಲಿ ಶಾಸನದಂಡವು ನಳಿಯುವುದನ್ನು, ನಿಯತಿಯ ವೃಕ್ಷದಲ್ಲಿ ಮಾನವ ಜೀವನದ ವಿಶ್ರಾಂತಿಯನ್ನು, ಧರ್ಮದ ಚಿರಪಟದಲ್ಲಿ ಪುಣ್ಯವು ಪ್ರತಿಷ್ಠಿತವಾಗುವುದನ್ನು. ವಿಜಯ ನಾನರಿಯನೇ ನಿನ್ನ ಶೌರ್ಯ, ವಿಜಯ ನಾನರಿಯನೇ ನಿನ್ನ ಶೌರ್ಯ, ನಿನ್ನದಿಗ ವಾತ್ಸಲ್ಯದಲ್ಲಿ ಬರೀ ನುಡಿದ ನುಡಿಯ, ನಿನ್ನೊಳಿಗ ವಾತ್ಸಲ್ಯದಲ್ಲಿ ಬರೀ ನುಡಿದ ನುಡಿಯ, ಅರಿಯನೇ ವೀರ
ಒಲಿಯನೇ ವೀರ ಪ್ರಭಾವನ ಸಾಧಿಸು ಸಾಮರ್ಥ್ಯದಿ ಸಮರವ ಬಾಬಾ ಬಾಬಾ ಅರ್ಜುನ, ಪರಮಾತ್ಮ, ದೇವರು ದೇವರು ಎಂದು ನನ್ನನ್ನು ಕೊಂಡಾಡುವಿಯಲ್ಲ, ಅಂತಹ ದೈವತ್ವವು ನನ್ನಲ್ಲಿ ಏನಿರುವುದು ಪಾರ್ಥ? ಪರಮಾತ್ಮ, ನಿನ್ನಲ್ಲಿ ಈ ಇಂದ್ರಜಾಲವೇಕೆ ದೇವ? ಅದು ಕೊಟ್ಬಿಡೋದು ಕೊಟ್ಬಿಡೋದು. ಮಾಧವ ನಿನ್ನಯ ದಯದಿ, ಮಾಧವ ನಿನ್ನಯ ದಯದಿ ಕೊಂದುವೆ ನಾ ಜಯವ ಭಯವಿಲ್ಲದೆ ಜಗದಿ, ಕೊಂದುವೆ ನಾ ಜಯವ ಭಯವಿಲ್ಲದೆ ಜಗದಿ, ಮುರಹರಿ ನಿನ್ನಯ ಒಲುಮೆಯ ಬರಲಿ. ಪರಮಾತ್ಮ, ಅರ್ಜುನ, ಮುರಹರಿ ನಿನ್ನಯ ಒಲುಮೆಯ ಬಲರಿ, ಮಾಧವ ನಿನ್ನಯ ದಯದಿ, ಮಾಧವ ನಿನ್ನಯ ದಯದಿ ಕಾತುರವೇ ತಗೋ ವಿಜಯ, ಜಯ ಕಾತುರವೇ ತಗೋ ವಿಜಯ, ಕರದೊಳು ಗಾಂಡೀವ ಪಿಡಿದಿದೆಯೋ ತುಡದಿ ಮಾತಾ, ಕರದೊಳು ಗಾಂಡೀವ ಪಿಡಿದಿದೆಯೋ ತುಡದಿ, ಎದೆಗೆಡದಿರು ಜೋಕ ಕಡು ಧೀರ ನೀನೆನಿಸಿ, ಎದೆಗೆಡದಿರು ಜೋಕ ಕಡು ಧೀರ ನೀನೆನಿಸಿ, ಕಾತುರವೇ ತಗೋ ವಿಜಯ, ವಿಜಯ ಕಾತುರವೇ ತಗೋ ವಿಜಯ. ವಿಜಯಕ್ಕೆ ಕಾರಣ ಕೃಷ್ಣ, ಕೃಷ್ಣ, ಕೃಷ್ಣ. ಕೃಷ್ಣ ವಿಜಯಕ್ಕೆ ಕಾರಣ ಕರ್ತನು ನೀನೆ. ಪರಮಾತ್ಮ, ಅರ್ಜುನ, ವಿಜಯಕ್ಕೆ ಕಾರಣ ಕರ್ತನು ನೀನೆ, ವಿಜಯಕ್ಕೆ ಕಾರಣ ಕರ್ತನು ನೀನೆ, ಸಾಹಸ ನಿನ್ನದು ಸಾಧಿಸುವವ ನಾನು, ಸಾಹಸ ನಿನ್ನದು ಸಾಧಿಸುವವ ನಾನು, ಸಾಹಸ ನಿನ್ನದು ಸಾಧಿಸುವವ ನಾನು, ಮಾಧವ ನಿನ್ನಯ ದಯದಿ, ಮಾಧವ ನಿನ್ನಯ ದಯದಿ. ಅರ್ಥ ನಿನ್ನಯ ಹಿತವ ಸತತವು ನಾ ಬಯಸಿ, ಪಾರ್ಥ ನಿನ್ನಯ ಹಿತವ ಸತತವು ನಾ ಬಯಸಿ, ಅನವರೆತವು ನಿನ್ನ ಬಿಡದಲೆ ಪೋರೆವೆ, ಅನವರೆತವು ನಿನ್ನ ಬಿಡದಲೆ ಪೋರೆವೆ, ಮನದನು ಮಾನವ ವಿಜಯ, ವಿಜಯ
ಮಾಡನು ಮಾನವ ಬಿಡು ಬಿಡು ಪ್ರಿಯ ಜಗ ಸಾಧಿಸು ಕಾರ್ಯ ಭಯವೇ ತಗೆಯೇ ಸಾಧಿಸು ಕಾರ್ಯವ ಭಯವೇ ತಗೆಯೇ ಸಾಧಿಸು ಕಾರ್ಯ ಭಯವೇ ತಗೆಯೇ ಕಾತುರವೇ ತಗೋ ವಿಜಯ ವಿಜಯ ಕಾತುರವೇ ತಗೋ ವಿಜಯ ವಿಜಯ ಅರ್ಜುನ ಪರಮಾತ್ಮ, ಒಳ್ಳೆಯ ಮಾತಿನಿಂದಲೇ ನನ್ನನ್ನು ನಿನ್ನ ರಥ ಸಾರಥಿಯನ್ನಾಗಿ ಮಾಡಿಕೊಂಡೆ. ಇರಲಿ, ಭಕ್ತರ ಇಚ್ಛೆಯಂತೆ ನಡೆಯುವುದೇ ನನ್ನ ಕರ್ತವ್ಯ. ಇಲ್ಲಿ ನಡೆದ ಶುಭ ಸಮಾಚಾರವನ್ನು ಧರ್ಮರಾಜಾದಿಗೆ ತಿಳಿಸು. ಆಗಬಹುದು ಪರಮಾತ್ಮ, ನಾನಿನ್ನು ಬರಲೇ. ಆಗಬಹುದು ಪರಮಾತ್ಮ.